ಲೋ ಭ್ರಷ್ಟ, ಲೋ ಪಾಪಿಷ್ಠ, ಲೋ ದುರ್ಮಾರ್ಗ, ದುರ್ಮಾರ್ಗ, ಲೋ ನೀಚಾತ್ಮ, ಎಲ್ಲವೋ ಮಾಂಸ ತಿನ್ನುವ ಜಾತಿ, ಕೆಟ್ಟ ಜಾತ ಹೇಳುವುದ ಕೇಳು. ನ್ಯಾಯವಲ್ಲವೋ ನಿನಗೆ ದಾನವೇಂದನೆ, ನ್ಯಾಯವಲ್ಲವೋ ನಿನಗೆ ದಾನವೇಂದನೆ, ಎನ್ನ ಮೇಲೆ ನಾತೆ, ಎನ್ನ ಮೇಲೆ ನಾತೆ ತೆಗೆಸುವೆನು ಏನಾ, ನ್ಯಾಯವಲ್ಲವೋ ನಿನಗೆ ದಾನವೇಂದನೆ. ಹಿಂದಕ್ಕೆ ದೇವತರನ್ನು ಕಣಕಿ ಎಂತೆಂತ ರಾಕ್ಷಸರು ಅತನಾಗಿ ಹೋದರು, ಅವರಂತೆ ನನ್ನನ್ನ ತಿಳಿದಿರುವ ಶ್ರೀಳ ಲೋ ಭಂಡನೆ. ಆದ ಕಾರಣ ಎನ್ನ ಪತಿ ಇಲ್ಲದ ಸಮಯದಲ್ಲಿ ನನ್ನನ್ನು ಗೋಳಾಡಿಸುವುದನಿಗೆ ಹಿತವಲ್ಲ. ನಿನ್ನ ಗಂಡನೆ ಅನ್ನ ತಪ್ಪಿಗೆ ಓಡ ಇರೋ ಶ್ರೀಳ ಅಮ್ಮನೆಯನ್ನ ಅಂತಃಪುರವನ್ನು ಬೆಟ್ಟಿಲಿಂದ ಹೊರಟು ಹೋಗುವ ಮೂಡ ಹೆಚ್ಚಿಗೆ ಮಾತನಾಡ ಕೆಟ್ಟು ಹೋಗಬೇಡ. ಬಡಿವಾರದ ನುಡಿಯ ಬಿಡು, ಎನ್ನ ಕೂಡು ಈ ರೂಢಿ ಒಳಗೆ ನಿನ್ನೆ ಕೇಳಬಾರದಂತೆ ನಿನ್ನ ನೋಡಿಕೊಳ್ಳುವೆ. ಹೇ ಸುಂದರ, ಹೇ ಸುಂದರ, ಮಕ್ಕಳ ಎನ್ನ ನುಡಿಗೆ ಒಡಂಬಟ್ಟ ಪ್ರೀತಂ ಪಟ್ಟನ್ನ ಸಂಗಡಕ್ಕೆ ಬಂದರ ಈ ಅಖಿಲ ದಾನವ ಕುಲ ಸಾಮ್ರಾಜ್ಯಕ್ಕೆ ನನ್ನನ್ನು ಮಹಾರಾಣಿಯನ್ನಾಗಿ ಮಾಡಿಕೊಳ್ಳುವೆ. ಹೇ ಸುಂದರೇ, ಹೇ ಮೂಡಳ, ಇಲ್ಲವಾಯ್ತಂದ್ರ ಸರ್ಜರು ನಡೆದ ನಮ್ಮ ಅರಮನೆ ಕಾರಾಗೃಹದ ಬಂಧನದ ನಿನ್ನಂ ಸೇರಿಸುವ ಕಂಡ್ಯ ಮೂಲ ಮಧ್ಯ ಸುರನಾರ್ಯ ಪಾಪಾತ್ಮ ಹೇಳವನ ಕೇಳು. ಅದೇ ವಿಸ್ತಾರ ಬಯಸಿದಂತೆ ನಾನು ಎಷ್ಟು ವಿಧವಿಲ್ಲ ಹೇಳಿದರೂ ನನ್ನನ್ನು ಈ ರೀತಿ ಗೋಳಾಡಿಸುವುದು ಹಿತವಲ್ಲ. ನೀನು ಎಷ್ಟು ಬೇಡಿಕೊಂಡರೆ ಬಿಡಬಲ್ಲನ ಸುಂದರೇ. ಎನ್ನ ಪತಿಗೆ ಬಂದರೆ ನಿನ್ನ ಪ್ರಾಣವು ಒಂದು ಕ್ಷಣ ಮಾತ್ರ ಹಿಲ್ಲುವುದಿಲ್ಲವೆಂದು ತಿಳಿದುಕೋ. ಅಂತದೀರನಾದರೆ ಈಗ ಬರೆಯ ಸುಂದರ, ಬರುವನ ಸ್ವಲ್ಪ ತಾಳು. ಬರೆಯ ಸುಂದರ, ಸುಮ್ಮನೆ ಎನ್ನ ಮೇಲಿನ ಆಸೆಯನ್ನು ಬಿಟ್ಟಿಲ್ಲಿನ ಹೊರಟು ಹೋಗೋ ಮೂರ್ಖ ಮಾಡಬೇಡ ಎನ್ನೋ ತರ್ಕ. ಸುರನಗರದ ರನ್ನೆ ಮಾತಿನೋಳು ಸಂಪನ್ನ ನಿನ್ನ ಗೋಳಾಟವನ್ನು ದಾರಿ ಕೇಳೋರೆಲ್ಲ ಏನಲ್ಲ. ಹಿಂದಕ್ಕೆ ಅನೇಕ ದಾನವರು ನಿನ್ನ ಕಂಡ ಅಂತ ಹೇಳದು ಆಯ್ತು, ಭಂಡು ಮಾಡಲಿಲ್ಲವೇ ಬಂಡಳೆ? ನೋ ಭಂಡನೆ. ಸೂರರ ಮೇಲೆ ದಂಡೆತ್ತೆ ಬಂದ ದಾನವರಿಗೆ ಸುರ ಕನ್ಯರ ಕಳಿಸ ಅವರ ಮನಸ್ಸು ಸಂತೋಷ ಪಡಿಸ ಚಾರದ ಮಾಡಿಸೋ ನಿನ್ನಂತ ಗಂಡನ ಚಂಡ ತಳ ನಾನು ಎಷ್ಟೊಂದು ಹೊರಡಿಸಲ ಮಕ್ಕಳ ಅಂತ ಸೂರ ನೀಚನನ್ನ ಪತಿ ಅಂದ ನಿನ್ನಂತ ಭ್ರಷ್ಟಳು ನೀಚಾತ್ಮ. ನಿನ್ನ ನೀಚ ಬುದ್ಧಿಯಂ ಬಿಟ್ಟು ಈ ಶಾಸ್ತ್ರ ಕವಚನಿಂದ ಬಂದರೆ ಸರಿ, ಇಲ್ಲವಾದರೆ ಇಲ್ಲ ಆಯ್ತಂದ್ರೆ ಮೂರ್ಖ. ಇಲ್ಲ
ಇಲ್ಲವಾಯ್ತಂದ್ರೆ ನನ್ನನ್ನು ಈ ರಥದ ಮುಂಬೈಕ್ಕೆ ಕಟ್ಟಿ ಎಳೆದು ಕಂಡ್ಯ ಮಕ್ಕಳ ಎಲ್ಲೋ ಭಂಡನೆ ನಿನಗೆ ಏನೋ ಖೇಡು ಕಾಲ ಬಂದಂತ ಕಾಣುತ್ತಿರುವುದು. ಕೇಡು ಬಂದರೆ ಚಿಂತೆ ಅಲ್ಲ, ನಿನ್ನಂತ ಸ್ತ್ರೀಗಳನ್ನು ಬಿಡುವುದಿಲ್ಲ ಸುಂದರ. ನೀನೆ ಗೆದ್ದು ಹೋದ ಮೇಲೆ ನನ್ನನ್ನು ತೆಗೆದುಕೊಂಡು ನೀನೇನು ಮಾಡುವ ಮೂರ್ಖ ಮೂರ್ಖ ಇಲ್ಲೋ ಭ್ರಷ್ಟ ಅದಮಳ ಹೇಳುವನ ಕೇಳು. ಅದೇ ಉಸ್ತಾರೆ ಸುಂದರ. ಪರಾಜತಿಲ್ಲ ನನ್ನ ಬಯಸಬೇಡವೋ ಮಾಡ. ಎಲೆಯೆಲ್ಲವೋ ರಕ್ಕಸ ಹೆಣ್ಣ ಮಗಳೆಂಬ ಪ್ರೇಮವಿಲ್ಲದೆ ಬಾಯಿಗೆ ಬಂದಂತೆ ಬಹುತ್ರವಿಯಲ್ಲ. ಹೆಣ್ಣ ಮಗಳು ಸಣ್ಣ ಮನಸ್ಸು ಮಾಡಿ ಕೈ ಎತ್ತಿ ಮಣ್ಣು ತೊರೆದರೆ ನಿಮ್ಮ ವಂಶವು ಹಾಳಾಗಿ ಹೋಗುವುದು. ಏನಾದರೂ ಚಿಂತೆ ಅಲ್ಲ, ನನ್ನನ್ನ ಬಿಡುವಲ್ಲ ಶ್ರೇಳ. ಸೊಮ್ಮನೆ ಎನ್ನ ಮೇಲಿನ ಆಸೆಯನ್ನು ಬಿಟ್ಟಿಲ್ಲಿಂದ ಹೊರಟೋಗು ಭ್ರಷ್ಟ. ನಿಂಬೆ ಹಣ್ಣಿನ ಕುಚವುಳ್ಳ ಎಣ್ಣೆ ದಾರಿ ಕೇಳುವರ ನನ್ನ ಬಡಿವಾರದ ನುಡಿಗಳನ್ನ ಎಲೆಯರನ್ನೇ ನಿನ್ನ ಯೌವನ ಎಂಬಾದರ ಮೃತಂ ಸವಿದ ಸರಸ ಸಲ್ಲಾಪದ ನಿನ್ನ ಮನವಂ ಸಂತೋಷ ಪಡಿಸೆ. ಮೂರ್ಖ ಸಕಲ ಕಲ್ಲ ವಲ್ಲಭನಾಗಿ ನಿನ್ನ ಕುಂದು ಕೊರತ ಬಾರದಂತೆ ನಿನ್ನ ನೋಡಿಕೊಳ್ಳುವೆ. ಅಹೇ ಸುಂದರೇ, ಅಹೇ ಸುಂದರೇ, ಭಂಡನೆ ಏಡಿ ಅಂತೆ ಓಡಿ ಹೋದ ನನ್ನ ಗಂಡನೆಂಬ ಬಣ್ಣ ನನ್ನ ಮರೆ ನನ್ನ ಗಂಡನೆಂದು ಕರೆ ಅಖಿಲ ಕೋಟಿ ಸಾಮ್ರಾಜ್ಯಕ್ಕೆ ನಿನ್ನನ್ನು ಮಹಾರಾಣಿಯನ್ನಾಗಿ ಮಾಡಿಕೊಳ್ಳುವ ನಾರಿಮಣ ಎನ್ನ ಮುದ್ದಿನ ರೀಣೆ. ನನ್ನ ಹರಮಂದಿರಕ್ಕೆ ಬಂದು ಬಾಯಿಗೆ ಬಂದಂತೆ ಬಗುತ್ತಿರುವೆಯ ಸಹಜವಾಗಿ ಬಗಳ ಸುಂದರ. ಇಲ್ಲಿಂದ ಹೋಗುವುದಿಲ್ಲವೇ? ಸಹಜವಾಗಿ ಹೋಗುವುದಿಲ್ಲ ಸುಂದರ. ನಿನಗೆ ಘೋರವಾದ ಶಾಪವನ್ನು ಕೊಡುವೆನು. ಶಾಪ ಕೊಟ್ಟರೆ ಚಿಂತೆ ಅಲ್ಲ, ಬಿಡುವುದಿಲ್ಲ ಸುಂದರ. ಶಾಪ ಕೊಟ್ಟರೆ ಚಿಂತಿಲ್ಲ, ಬಿಡುವುದಿಲ್ಲ. ಪರ್ವತ ಬಿಡುವುದಿಲ್ಲ ಸುಂದರ. ಹೌದೇ? ಹೌದು ಸುಂದರ. ಲೋ ಭಂಡನೆ ಮಂಡಳ ಹೇಳುವನ ಕೇಳು. ಅದೇನು ಸುಂದರ. ಇಲ್ಲೋ ಮೂರ್ಖ, ನಿನಗೆ ಘೋರವಾದ ಶಾಪವನ್ನು ಕೊಡುವೆನೆಂದು ಹೇಳಿದೆ. ಪಟ್ಟರೆ ಚಿಂತೆಲ್ಲ ನನ್ನನ್ನ ಬಿಡುವುದಿಲ್ಲ. ಹೌದೇ? ಹೌದು ಸುಂದರ. ಶಾಪ ಹೇಳಿ ಕೊಡುವೆ ಪಾಪ ಮನೆ ಶಾಪ ಎಲ್ಲ ದೇವನೇ ಧರ್ಮ ಕೊಲ್ಲದ ನವಯನ್ನ ಬಳಲಿಸಿದರೆ ಮುನ್ನ, ಕೊಲ್ಲದ ನವಯನ್ನ ಬಳಲಿಸಿದರೆ ಮುನ್ನ, ಮುಖನೊಳಗೆ ಮಣ್ಣು ಚೆಲ್ಲದೆ ಮುಖನೊಳಗೆ ಮಣ್ಣು ದೇವೇಂದ್ರ ನರಹರಿ ನಾರಾಯಣ, ದೇವೇಂದ್ರ ನರಹರಿ ನಾರಾಯಣ. ಶಾಪ ಹೇಳಿ ಕೊಡುವೆ ಪಾಪ ದೇವೇಂದ್ರ ನರಹರಿ ನಾರಾಯಣ ನಮ್ಮದೆಲ್ಲರಿಗಾಗಿರ್ಬೇಕು. ಲೋ ಪಾಪಿಷ್ಟ, ನನ್ನನ್ನ ಪರಿಪರಿಂದ ಗೋಳಾಡಿಸಿದೆಯಲ್ಲ. ಸಹಜವಾಗಿ ಗೋಳಾಡಿಸುವ ಸುಂದರ. ನಿನಗೆ ಘೋರವಾದ ಶಾಪವನ್ನು ಕೊಡುವೆನು. ಪಟ್ಟರೆ ಚಿಂತೆಲ್ಲ ನನ್ನನ್ನು ಬಿಡುವಲ್ಲ ಶ್ರೀಳ. ನಿನ್ನ ವಂಶವು ಹಾಳಾಗಿ ಹೋಗಲು. ನಿನ್ನ ಗಂಡನ ವಂಶವು ಹಾಳಾಗುವ. ನಿನ್ನ ವಂಶದಲ್ಲಿ ಹೆಣ್ಣು ಮಕ್ಕಳೇ ಹುಟ್ಟಲಬಾರದು. ಏನು ಮಾತನಾಡಿದ ಮೂರ್ಖ. ಬಾಯಿಯೊಳಗೆ ಹೂಳ ಬೀಳಲು. ನಿನ್ನ ಗಂಡನ ಬಾಯಲ್ಲಿ ಹೋಗಬೇಡ ಸುಂದರ. ನಿನ್ನ ನಾಲಿಗೆ ಕತ್ತರಿಸಿ ಹೋಗಲು. ನಿನ್ನ ಗಂಡನ ಶಿರವನ್ನು ಗಗನಂತರ ಆಡಿಸಿ ಬಿಡುವ ಸುಂದರ. ನನ್ನ ಶಾಪನೆಗೆ ತಟ್ಟಲು ಭ್ರಷ್ಟ. ಥೂ, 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 ಪರಮ ಪಾಪಿಷ್ಟ. ನೀ ಭಂಡ ಮುಂಡೆ ಲೋ ಭಂಡರೆ, ಆ ಸೂರರ ಧಾವ ಗಂಡು ನನ್ನ ಮುಂದೆ ಕೊಂಡಾಡುವೆ. ಅಲ್ಲ ಮೂರ್ಖ. ಭೋಲ
ಬಲಹೀನನಾದ ನಿಂದಿಸಿದ ದಕ್ಷಿಣ ಮಾತಿಸಲು ವೀರಭದ್ರಂ ಕಳಿಸಿದ. ಲಯ ಮಕ್ಕಳ, ಎಷ್ಟು ಎಂಬ ಭ್ರಷ್ಟ ನಮ್ಮ ಹಸಿರ ಸಮರಂಗಯ್ಯದ ಶ್ರೀ ವೇಷಂ ಧರಿಸಿ ಅಮೃತಂ ಎಂದ ವಿಷ ಮುಡಿಸಿ ನಾಶ ಮಾಡಿದ. ಲಯ ಮಕ್ಕಳ, ನಿನ್ನ ಗಂಡನಾದ ಅಷ್ಟಪಾಲಕರು ಅಡಿಯನಾದ ನಿನ್ನ ಗಂಡನೆಂಬ ವೃಷ್ಟನ ಎನ್ನ ಉಪಡಳಕ್ಕೆ ತಡೆಯಲಾರದೆ ಈ ಬಟ್ಟಂ ಬೆಟ್ಟದ ಅವಲೋಕದಲ್ಲಿ ಬಚ್ಚಿಟ್ಟುಕೊಂಡನೇನು. ಹೇ ಸುಂದರೇ, ಹೇ ಸುಂದರೇ, ಈ ಶಾಸ್ತ್ರ ಕಾಚನ ಭುಜ ಬಲದ ಪಟೋಟ ಪೈಕಿ ಎದುರಾಗಿಲ್ಲವರು ಸರಿ ಅರಿಯುವ ದಾರಿಯರು ಖಾದ್ಯ ಬೆಟ್ಟ ಬಿಡಲಿ ಆಯ್ತು. ಹೇಳೋ ಹದಮನೆ, ಹೇಳವನ ಕೇಳು. ಬಂಡಾನೆ ಕೇಳೇನು ಬಂಡಾನೆ ಕೇಳೇನು ಕೊಡವೆ ನಾನು ಎಷ್ಟು ಹೇಳಿದರೂ ನಿನಗೆ ಬುದ್ಧಿ ಬರಲಿಲ್ಲ. ನನ್ನ ಪತಿಯಾದ ದೇವೇಂದ್ರನ ಬಂದರೆ ನಿನ್ನ ರುಂಡವನ್ನು ಗಗನಾಂತಕ್ಕೆ ಹಾರಿಸಿ ಬಿಡೋನು. ನಿನ್ನ ಗಂಡನ ಬಂಡನಾದ ದೇವೇಂದ್ರ ನನ್ನ ಉಪಟಳಕ್ಕೆ ತಡೆಯಲಾರದು ಈ ಭಟ್ಟಂ ಬೆಟ್ಟ ತಾವಲಕದಲ್ಲಿ ಬಚ್ಚಿಟ್ಟುಕೊಂಡಿದ್ದೇನು. ಒಮ್ಮಲೆಯನ್ನ ಅಂತಪುರವನ್ನು ಮೆಟ್ಟಿಲಿನ ಹೊರಟು ಹೋಗೋ ರಕ್ಕಸ ಬಿಡೋ ನಿನ್ನ ಕಕ್ಕಸ. ಭ್ರಷ್ಟಳೆ, ನೀನು ಎಷ್ಟು ಭ್ರಷ್ಟಳೆ, ನೀನು ಎಷ್ಟು ಮಾತ್ರ ನನ್ನನ್ನು ಬೇಡ ಅಂದರೆ ನನ್ನನ್ನು ಬಿಡುವುದಿಲ್ಲ ಸುಂದರ. ಬಿಡೋದಿಲ್ಲ, ಸಹಜವಾಗಿ ಬಿಡುವುದಿಲ್ಲ ಸುಂದರ. ಲೆಕ್ಕವಿಲ್ಲದ ಕೊಡೋನು ನೋಡು. ಅದೇ ಆಗಿರೋ ಸುಂದರ. ಇವಳ ಮಾತನಾಡುವ ರೀತಿ ನೋಡಿದ್ಯಾ? ನೋಡಿದಿನ ದೇವ. ಸಚಿವಂಬ ಕೋಜ, ನಿನ್ನಂತ ನೀತ ಎಟ್ಟವಳು ಎನ್ನಂತ ವೀರನೇ ಶಾಪ ಕೊಟ್ಟರ ಎಲೆಗೆ ತಟ್ಟುವುದನ್ನು ನಿನ್ನ ಮನಸ್ಸು ಮಾಡಿದ್ರಿಯ? ಖಂಡಿತವಾಗಿ ತಟ್ಟೋದು ಮೂಡ. ನೀಚ ಕುಲತ್ತಂಬಳ ಹದವನೇ, ಕರ್ಮದ್ರೋಹಿಗಳಾದ ನಿಮ್ಮಂತ ಕುಟಿಲ ದ್ವಯದ ನಮ್ಮಂತ ಚಂಡ ಪ್ರಚಂಡ ಗಂಡಿಗಳಲ್ಲ. ಇವರ ಜಲ ಮುಡಿಯ ಬಿಡು ಜರು ನೆರೆದುಕೊಂಡು ಸಾರದೆ ಅದಿದಾಗ್ತದ ನಿಮ್ಮಿಷ್ಟದಂತಾಗಲಿ ಭೂಪತಿ. ಬಾಪಾ ದೇವೇಂದ್ರಪ್ಪ ನಿಮ್ಮ ನಡ್ಕೊಂಡು ಹೋದ ಮಾತು. ತಮ್ಮನಾದ ನಾರಾಯಣ, ಅಣ್ಣನಾದ ನಾರಾಯಣ ಈಗ ಇತ್ತ ನೋಡು. ನೋಡಿದ ನಾಗರಾಜ, ನಾವಿರೋ ಸ್ಥಳಕ್ಕೆ ಹುಡುಕಿಕೊಂಡು ನಮಗಾಗಿ ಇಲ್ಲಿ ಯಾರೋ ಬರುವಂತೆ ಕಾಣ್ತಿರೋದು ನೋಡು. ಹೌದಾಗ್ರಜ? ಅವರು ದಾರಮ್ಮದ ಸ್ವಲ್ಪ ವಿವರಿಸಿ ನೋಡು ನಾರಾಯಣ. ಆಹೋ ಅಣ್ಣಯ್ಯ, ನಿನ್ನ ಇಷ್ಟದಂತಾಗಲಿ. ಆಹೋ ಪುರುಷ ಶ್ರೇಷ್ಠನೇ, ನೀನು ದಾರು, ನಿನ್ನ ಹೆಸರೇನು, ಇಲ್ಲಿಗೆ ಬಂದ ಕಾರಣವೇನು? ನಿನ್ನ ಮುಖವನ್ನು ನೋಡಿದರೆ ಯಾವುದೋ ಒಂದು ಆಪತ್ತು ಕಾಲದಲ್ಲಿ ಸಿಲುಕಿದಂತೆ ತೋರುತ್ತದೆ. ನಿನ್ನ ವೃತ್ತಾಂತವನ್ನು ಒಂದೊಳೆದು ಬಿತ್ತರಿಸಿ ಪುರುಷ ಶ್ರೇಷ್ಠನೇ. ಅಹೋ ಮಹಾನ್ ಭಾವನಾದ ನರನಾರಾಯಣರೇ, ಅಹೋ ಪುರುಷ ಶ್ರೇಷ್ಠನೇ, ನಿಮಗೆ ನಮೋ ನಮೋ. ಮಹಾಸೂರರೇ, ಓ ದೇವೇಂದ್ರ ಸರ್ವಭೌಮನೇ, ನಾನು ದಾರಂದರೆ ಅಮರಾಧಿಪತಿಯಾದ ದೇವೇಂದ್ರನು. ನಮ್ಮ ಅಮರಾಧಿ ಪಟ್ಟಣದ ಮೇಲೆ ಶಾಸ್ತ್ರಗೋಚಕನನ್ನು ದಾಳಿ ಮಾಡಿರುವಂತೆ ಸರ್ವಭೌಮನೇ. ರಂಭ, ಊರ್ವಶಿ, ಮೇನಕಿ
ಸುರನಾಯಕರನ್ನು ಕಡು ಕಷ್ಟವನ್ನು ಕೊಟ್ಟು ಭಂಡಾರದಲ್ಲಿ ಜನಕನಕಾದಿ ವಜ್ರ ವೈಢೂರ್ಯಗಳನ್ನು ಅಪಹರಿಸಿಕೊಂಡು ನಮ್ಮನ್ನು ಅಡಿವು ಪಾಲು ಮಾಡಿ ಹ ಅವರ ಬಂಧನದಿಂದ ಬಿಡಿಸಲೆಂದು ನಿಮ್ಮಲ್ಲಿಗೆ ಬಂದಿರನು ಸೂರರೇ ಮಹಾಪ್ರವೀಣರೇ. ಆಹೋ ಅಣ್ಣಯ್ಯ, ಅಹೋ ತಮ್ಮಯ್ಯ, ಈ ದೇವೇಂದ್ರ ಮಾತುಗಳು ಸರ್ವತಾ ನಂಬಬೇಡ. ಇವನೊಬ್ಬ ಮೋಸಗಾರ, ನಾರಿಯರಲ್ಲಿ ಸುರ. ಹ ಅಹೋ ಅಮರೇಂದ್ರನೇ, ಈ ಕಾರ್ಯವು ನಮ್ಮಿಂದ ಸರ್ವತಾ ಆಗಲಾರದು. ನಾವು ವೇದ ಬೌದ್ಧಗಳ ಉಪನ್ಯಾಸಕರು ಆದ ಕಾರಣ ಯುದ್ಧ ಮಾಡುವ ತ್ರಾಣ ನಮ್ಮಲ್ಲಿ ಇರುವುದಿಲ್ಲ. ಆದ್ದರಿಂದ ಬೇರೆ ನೋಡಿ ಅಮರೇಂದ್ರ ಮೋಹನ್ ಭಾವನಾದ ನರನಾರಾಯಣರೇ, ದೇವೇಂದ್ರ ಸಾರ್ವಭೌಮರೇ, ನನ್ನನ್ನು ಕ್ಷಮಿಸಿರಿ. ಹ ನಾನು ಮಾಡಿದ ಅಪರಾಧವನ್ನು ಮನ್ನಿಸಿರಿ. ಇದು ಅಭಯಂ ಕೊಡಿರಿ. ಇದು ನಿಮ್ಮಿಂದ ಆಗುವ ಕಾರ್ಯ ಬ್ಯಾರ್ಯಾರಿಂದಲೂ ಸಾಧ್ಯವಿಲ್ಲ. ನಿಮಗೆ ಕರಮುಗಿದು ಶಿರಬಾಗಿ ಬೇಡುವೆ. ನೀವು ನನ್ನ ನುಡಿಯಂ ಪಾಲಿಸಿರಿ, ಎನ್ನಂ ಸಂತರಿಸಿರಿ. ಇದು ನಿಮ್ಮಿಂದ ಖಂಡಿರ ದೇವಾದಿ ದೇವತರೆ. ಅಹೋ ದೇವೇಂದ್ರ ಸಾರ್ವಭೌಮನೇ, ನಿನ್ಯಾತಕ್ಕೆ ಭಯ? ನಿನ್ನ ಕೈಯಲ್ಲಿ ವಜ್ರ ಇದೆ, ಮುಕ್ಕೋಟಿ ದೇವತೆಗಳು ಬಳಗ ಇದೆ. ನಮ್ಮಂತ ಬಡ ಪಾಯವನ್ನು ಕಂಡು ಆಶೆ ಮಾಡಬೇಕಂತ ನಮ್ಮಲ್ಲಿಯೇ ಬಂದ್ರಿಯ ಬಳಿರಿ. ಛೇ ನಾವೆಲ್ಲರೂ ನಿಮ್ಮ ಸೊಲ್ಲ ಅಡವಲ ತಂದು ನಮ್ಮ ತಪಸ್ಸು ಭಂಗ ಮಾಡುವುದಕ್ಕಾಗಿ ಮೇನಕಾಜಿ ಸುರ ನಾಯಕನ ಒಳಗೂಡಿ ನಮ್ಮ ತಪಸ್ಸು ಭಂಗವನ್ನು ಮಾಡಿದೆ. ಅಹೋ ದೇವೇಂದ್ರ, ಅಹೋ ನರನಾರಾಯಣರೇ, ಮತ್ತೆ ಸಾಲದೊಂದು ಯಾವುದೊಂದು ನೆಪ ಒಡ್ಡಿ ನೀನು ಇಲ್ಲಿಯ ಬಂದ್ರಿಯ? ನಮ್ಮ ಕರ್ಮ ಎಷ್ಟಂತ ಹೇಳಿದ್ರೆ ಶಿವ ಶಿವ ಸಾಂಬ ಶಿವ. ನರನಾರಾಯಣರೇ, ಹೇಳವನೇ ಕೇಳರಿ. ಏನು ವಿಸ್ತಾರ ದೇವೇಂದ್ರ ಸಾರ್ವಭೌಮರೇ? ಅದ ಬೇಡ, ಇನ್ನೊಂದೈತ. ಅಹೋ ವೀರಾದಿ ವೀರರೇ, ಓ ದೇವೇಂದ್ರ ಸಾರ್ವಭೌಮರೇ, ಎನ್ನ ದುಃಖಮಮ್ಮ ಕಂಡು ಪರಿಹಾಸ ಮಾಡುವಿರ. ಸಹಜವಾಗಿ ಪರಿಹಾಸ ಮಾಡುವ ದೇವೇಂದ್ರ ಸಾರ್ವಭೌಮರೇ, ಎನ್ನ ಸಂಕಟವನ್ನು ಯಾರ ಮುಂದೆ ಹೇಳಿಕೊಳ್ಳಲಿ? ನಾನು ಹೇಗೆ ಸಹಿಸಲಿ? ಅಹೋ ವೀರಾದಿ ವೀರರೇ, ಓ ದೇವೇಂದ್ರ ಸಾರ್ವಭೌಮರೇ, ಮಾನ ಅಭಿಮಾನ್ಯವು ನಿಮ್ಮದು. ಎನದನ ಕರುಣಿಸಿರಿ. ಅಂದು ಮಾಡಿದ ತಪ್ಪಿಗಾಗಿ ಎನ್ನನ್ನು ಹಿಂಸಿಸಬೇಡಿರಿ. ಸುರಗರವರೇ ಅಸುರ ಪಾಲಾಗಿದೆ. ದೇವತೆಗಳು ದಿಕ್ಕೆಟ್ಟು ಕಾಡರನ್ನು ಸೆರೆಮನಿ ಬಂದಿಗಾಗಿರುವಂತ ಅವರ ಬಂಧನವನ್ನು ಬಿಡಿಸಲೆಂದು ನಿಮ್ಮೆಲ್ಲಿಗೆ ಬಂದಿರೋನು. ಸೂರರೇ ಮಹಾಪ್ರವೀಣರೇ. ಆಹೋ ಆಹೋ ಗಿರಿಣೇಶ, ಇದು ಯಾವ ನಿನ್ನ ವೇಷ? ನಮ್ಮ ಸರಿ ಯಾರಿಲ್ಲವೆಂದು ದೇವಲೋಕ ನರ್ತಕರ ಮೀಸೆಯನ್ನೇರಿಸಿ ಕಟ್ಟಿಕೊಂಡ್ಬಿಡಿದು. ನಿಮ್ಮಂತ ಬಲಶಾಲಿಯು ನಮ್ಮಂತ ಗುರಿಗಳ ಮುಂದೆ ಹೇಳಿದರೆ ನಾವೇನು ಆ ದೈತ್ಯ ಸುರನ್ನು ಕೊಲ್ಲುವುದು ನಮ್ಮಿಂದ ಸರ್ವತ ಆಗಲಾರದು. ನಿಮ್ಮಂತ ವೀರರಿಂದ ಹಾದಿದು ಎಂದಿಗೂ ಸಾಧ್ಯವಲ್ಲ ಅಮರ ಬಜ. ಅವೋ ದೇವಕುಲೋತ್ತಮರೇ, ಓ ದೇವೇಂದ್ರ ಸಾರ್ವಭೌಮರೇ, ನಿಮಗೆ ಕರಮುಗಿದು ಶಿರಬಾಗಿ ಬೇಡುವೆನು. ಎನ್ನ ದಾರಂ ಅರಿಯದೆ ಅಜ್ಞಾನದಿಂದ ಮನ ನೊಂದಿಸಿದ್ರಿ. ಎನ್ನನ್ನು ಕ್ಷಮಿಸಿರಿ. ಶ್ರೀಮನ್ನಾರಾಯಣರೇ, ಓ ದೇವೇಂದ್ರ ಸಾರ್ವಭೌಮರೇ, ಅವತಾರಾಗಾದ ದುಷ್ಟರಂ ಶಿಕ್ಷಿಸಿ ಭಕ್ತರಂ ರಕ್ಷಿಸಿ ಲೋಕಪಾವನಾದ ಮಾಡಲ ಬಂದ ಹಿರಣ್ಯಾಕ್ಷ ಹಿರಣ್ಯಕಶಿಪ ಆ ರಕ್ಕಸರಂ ಕೆಲವುಗಳು ಸಡಿಲಿಸಿ ಭೂಭಾರವಂ ಕಳೆಯಲು ಬಂದ ಅವತರಿಸಿ ಬಂದ ವಿಷ್ಣು ಸಂಭೂತರೇ, ಓ ದೇವೇಂದ್ರ ಸಾರ್ವಭೌಮರೇ, ನಿಮ್ಮ ಚರಣ ಕಮಲಕ್ಕೆ ನಮಸ್ಕರಿಸುವೆ. ನನ್ನನ್ನು ಕರುಣಿಸಿರಿ. ಅಂದು ಮಾಡಿದ ತಪ್ಪಿಗಾಗಿ ನನ್ನನ್ನು ಹಿಂಸಿಸಬೇಡಿರಿ. ಸುನಗರ್ವರೇ ಅಸುರ ಪಾಲಾಗಿದೆ. ಅಹೋ ದೇವೇಂದ್ರ, ಇಕೋ ಇತ್ತ ನೋಡು, ನೋಡಿದನ ಪರಮಾತ್ಮ ಅಭಯವನ್ನು ಕೊಡುವನು. ಇಡೀ ಬೇಗನೆ ನೋಡು. ನಿಮ್ಮೋಳ ಆ ವರ್ಷದ ಅಹಂಕಾರ ಅಡಗಿಸಲು ನಾ ಈ ಪರಿ ನುಡಿಯಬೇಕಾಯಿತು. ಇನ್ನ ಚಿಂತೆಯನ್ನು ಬಿಡು, ಸಂತೋಷವನ್ನು ಪಡು. ಬಳಿರೆ ಈ ಸಣ್ಣ ಮಾತ್ರದ ಆದಮನನ್ನು ಸಂಹರಿಸಿ ಸುರನಾರ್ಯರನ್ನು ಬಂಧನನ್ನು ಬಿಡಿಸಿ ನಿನಗೆ ಬಂದಿರುವ ಕುಂದು ಕಷ್ಟಗಳನ್ನು ಪರಿಹರಿಸಿ ಬಿಡೋಣ. ಬಳಿದರೆ ತಮ್ಮನಾದ ನಾರಾಯಣ, ಅಣ್ಣನಾದ ನಾರಾಯಣ, ಸಕಲ ಶಾಸ್ತ್ರವನ್ನು ಸಿದ್ಧಪಡಿಸಿಕ. ಬಳಿರೆ ಸಾರಥೆ, ಶಾಸ್ತ್ರ ಕೌಶ ನಮ್ಮ ರಾಕ್ಷಸರನ್ನ ಸಂಹಾರ ಮಾಡೋಗೋಸ್ಕರ ನರನಾರಾಯಣ ರೋಗರನ್ನು ನಿಜ ಡಂಗೂರನ್ನು ಓಡಿಸುವಂತ ಸಾರಥಿ ಈ ಸಾರಥೆ ನಮ್ಮ ಅಣ್ಣನ ಆಜ್ಞೆ ಆಗಿರುವುದು ಜೋಡಿ ಎನ್ನುವುದವನ್ನು ಬಿಡುವಂತನಾಗ ಸಾರಥೆ ಓಡಿಸಿದೆ ಬೇರೆ ಜಾಗೃತಿ. ಯುದ್ಧ
ಇಲ್ಲಿಗೆ ಎದ್ದು ಬರಲೇ ಬುದ್ಧಿಹೀನನ ಬಂದಿರೋನಲ್ಲ ಬಂಡ ನಿನ್ನ ದೇಹದ ಕೊಬ್ಬನ್ನು ಇಬ್ಬಾಗ ಮಾಡಿ 10 ಕಾಯಿಗಳ ಊಟವನ್ನು ಬಡಿಸುವೆ. ಯಾರು ಉಣ ಬಡಿಸೋರು ಸ್ವಲ್ಪ ತಾಯಲ್ಲ ಭ್ರಷ್ಟ ಭ್ರಷ್ಟ ಅದಮ್ಮ ಈ ಅಗ್ನಿ ಅಸ್ತಾರ ಮೂಡಿ ಬಿಡಿವೆ. ನೀನು ಗಂಡುಗರಿಯಾದ್ರೆ ನನ್ನ ಪ್ರಾಣವನ್ನು ಉಳಿಸಿಕೋಸ್ಕರ ನಿನ್ನ ಹೆಸರು ಬಳಿರಿ ಎಲೆ ಸೂರರೇ ಎಲೆ ಈ ರಕ್ಕಸದವ ನೀನಾವ ಮಹಾಬಲವಂತರ ನೀನಾವ ಮಹಾಬಲವಂತರ ಯಾತಕ್ಕೆ ಸ್ವಾನಂತೆ ಕಿರಿಚೋರೆ ಎನ್ನ ಭುಜ ಬಲದ ಪರಾಕ್ರಮವನ್ನು ಅರಿಯದ ಬಾಯಿಗೆ ಬಂದಂತೆ ಬಗೆಯರ ಸಹಜವಾಗಿ ಎಲೆ ಪಾಮರರ ಹೆಸರ ಪಾಮರ ನಾನೇ ನಿಮ್ಮಲ್ಲಿಯ ಬಂದಾಗ ಕಾಣದ ನೀವಾಗಿ ನನ್ನಲ್ಲಿಯ ಬಂದಿರುವಿರ ಸಹಜವಾಗಿ ಬಂದ್ರೆ ಬಲ ಬಲ ನಿಮ್ಮ ಪೌರುಷವು ಎಷ್ಟೊಂದು ಹೇಳಲೇಬೇಕಲೇ ಯದಮ ಸರ್ಪವನ್ನು ಕಪ್ಪೆ ಓಡಿಕೊಂಡು ಬಂತಂದಾಯ್ತು ಕಟಕನ ಮನೆ ಬಾಗಿಲಿಗೆ ಹಸು ಬಂದು ನಿಂತಾಯ್ತು ಮೂರ್ಖರ ಇನ್ನು ನಿಮ್ಮ ಪ್ರಾಣವ ಸರ್ವತ ಉಳಿದಿಲ್ಲ ಸೂರರೇ ಮಾ ಮೂರ್ಖರ ಎಲೆ ಆತ್ಮನಾದ ಕರ್ಪರ ನೀನಂತ ಪಾಪರ ಹೂಡಿ ಒಡೆಯವರು ನಿನ್ನ ಸುರ ಉಳಿಸಿಕೋ ಹೆಸರ ಪಾಮರ ನರನಾರನೆಂದರೆ 3 ಜಗವು ತಲೆ ಕೆಳಗಾಗಿ ಒಯ್ದಾಡೋದು. ನೀನು ಅಪರಿಸಿದ ದನಕನ ಕಾದಿ ಸುರ ನಾರಿಗರನ್ನು ಎನ್ನಿಗೆ ಒಪ್ಪಿಸಿದರೆ ನಿನಗೆ ಪ್ರಾಣದಾನವನ್ನು ಮಾಡೋದು ಮೂರ್ಖ ಮಾಡೋದ್ರಂತೆ ತರ್ಕ ಮೂರ್ಖರೇ ಈ ಶಾಸ್ತ್ರ ಕವಚನ ತಡುವೆ ಈ ಸ್ಥಿರವಾಗಿರುವುದುಂಟ ಸಹಜವಾಗಿರುವರೇ ಯದಮ ಕಪಟ ಮೂಡ ನಿಮ್ಮ ಕಪಟ ವೇಷ ಧಾರ ಕಾಣದೇವರ ನಿನ್ನ ಕಪಟ ವೇಷವನ್ನು ಧಾರ ರಾಕ್ಷಸದ್ಮ ಮೂರ್ಖರ ಎನ್ನೊಡನೆ ಕಾದಾಡುವ ಗುಂಡಿ ಉಂಟ ನಿಮ್ಮಂಥ ಬಲ ಏನರ್ಯ ಸಹಜವಾಗಿ ಉಂಟಲೇ ಬಣ್ಣ ಪಾಮರರ ಹೆಸರ ಪಾಮರ ಸರ್ವವಿದ್ದ ಶ್ರೇಷ್ಠನಾದ ಈ ಸಹಸ್ರ ಕವಚನ ಸಾಹಸವನ್ನು ಅರಿಯದ ಸ್ವಾನನಂತೆ ಕಿರಿಸೋದ ಬಟ್ಟೆ ಉದ್ದಕ್ಕೆ ಸನ್ನಿಧಾನ ಬುದ್ಧಿನರ ಮಾಮರ್ಕರ ಬಳಿರೇ ಎಲ ಈ ಧರ್ಮವ ತೆಗಿವೆ ನೋಡು ನನ್ನ ಹೆಸರವ ಯಾರು ತೆಗಿವರ ಸ್ವಲ್ಪ ತಾಳಲ್ಲ ಭ್ರಷ್ಟ ನನ್ನಂತ ಗೊಪ್ಪಿನಿಂದ ಮರದಾದ ಮರಾದಾಸುರಾಂಸುರಾಮ ಮರಗಿಡಿದು ಈ ನರಿಯ ಬಂಡ ಭ್ರಷ್ಟ ಬಳಿರೇ ನೀನು ಯಾವ ಮಹಾ ಅಲೇ ಮೂಡ ಭ್ರಷ್ಟ ಈ ಖಡ್ಗದಿಂದ ನಿನ್ನ ಸರ್ವ ಮರಗಿಡಿದು ಕರಗಳ್ಳಂ ಗಿದ್ದಿ ಮಾಲೆಯ ಮಾಡಿ ಭದ್ರಕಾಳಿ ಆರಂಭವಾಗುವೆ. ಅಸುರ ಪಾಮರ ನಿಮ್ಮ ಅಸುರ ವಂಶವನ್ನು ನಾಶ ಮಾಡಬೇಕೆಂದು ನರನ ಅವತಾರ ಗೈದು ಬಂದಿರುವ ಮೂಡ ಎಲೆ ಮೂರ್ಖ ದೇವತೆಗಳೇ ಎನ್ನ ಕೈ ಒಳಗೆ ಹತರಾಗಬೇಡಿರ ಸ್ವಲ್ಪ ಪಾಮರರೇ ಹೆಸರ ಪಾಮರ ನಮ್ಮ ವಂಶಜರನ್ನ ನಾಶಪಡಿಸಿದಂತ ಅಮ್ಮಿನ ಸಮರಕ್ಕೆ ಬಂದಿರ ಸಹಜವಾಗಿ ಬಂದ್ರೆ ಪಾಮರರ ಹೆಸರ ಪಾಮರ ಮೋಸದಿಂದ ಅವರನ್ನು ಕೊಂದ ಮಾತ್ರಕ್ಕೆ ನಾನು ಸಾಯ್ತೇವೆ ಅಂತ ನಿಮ್ಮ ಮನದ ಮನಸ್ಸು ಮಾಡಿಕೊಂಡಿರ ಸಹಜವಾಗಿ ಮಾಡಿಕೊಂಡು ಬಣ್ಣ ಹೆಸರ ಪಾಮರ ಇದು ನನ್ನ ಸಾಧ್ಯವಲ್ಲ ಅಂದ ಕೇಳಿರ ಪಾಮರರ ಪರಮ ಚಂಡಾಲನ ಒಳರಿಯಲೇ ಪರಮ ಚಂಡಾಲನೇ ಪರಮ ಪುರುಷರಾದ ದೇವತ್ಕುಲರನ್ನ ಅಪೃತರಾದ ನುಡಿಯನ್ನು ನುಡಿದಿಯಾ ಸಹಜವಾಗಿ ನುಡಿವನಲ್ಲ ಭ್ರಷ್ಟ ಮೂಡ ಪಾಮರ ನಿನ್ನ ನೇತ್ರ ಸರ್ವನೇ ಏರಿಬಿಡಲು ಸಹಸ್ರ ಕೌಶಲ ಪಾಡ ನಿನಗೆ ಇರುವುದು 5 ನಿಮಿಷ ಪ್ರಾಣ ಎಲ್ಲ ಪ್ರಾಣಕ್ಕೆ ಬಿದ್ದು ಪ್ರಾಣ ತಂದು ಬೇಡಿಕೊಂಡರೆ ಉಳಿಸುವ ನಿನ್ನಯ ಪ್ರಾಣ ಉಳಿಸುವ ಸ್ವಲ್ಪ ಭ್ರಷ್ಟ ಅಸ್ತಮಾನ ಹುಟ್ಟದರೊಳಗೆ ನಿನ್ನ ಶಿರವನ್ನು ಗಗನಾಂತರಿಗೆ ಆರಿಸಿದ ಹೋದರೆ ಈ ನರನಾರಾಯಣ ಅವತಾರ ಯಾತಕ್ಕೆ ಭ್ರಷ್ಟ ಇಂದಿಗೆ ಮುಗಿತು ನಿನ್ನ ಅದೃಷ್ಟ ಹರರಿ ಎಂಬ ಭೂಪ
ಏನಿದು ನಿನ್ನ ಪಾಪ? ನನ್ನ ಪರಾಕ್ರಮ ನೀನೇನು ಬಲ್ಲಿದೆ ಮೂಡ. ಆರಿಸುವ ಕುಲದೀಪ ಬಿಡು ಬಿಡು ನಿನ್ನಯ ಭಿನ್ನಪ. ನಮ್ಮ ಜನ್ಮ ಕಂಟಕರಾದ ನಿಮ್ಮಂತ ಸುರವೈರ್ಯಸರ ಅರೆಗಡದ ಹಸಿರ ಮಾರಿ ಹೊಡೆಯಲು ಊಟ ಇಟ್ಟು ಸಂತೋಷ ಉಂಟು ಮಾಡಿ ಮೂಡ ಅದೃಷ್ಟ ಮುಗಿತು ನಿಮ್ಮ ಕರಂಗಳ ಕಿತ್ತ ಮುಂಗೈಗೆ ವೀರ ಕಂಕಣ ಕಟ್ಟಿ ನಾಟ್ಯ ಮಾಡಿ ಕಂಡಿರ ಪುಂಡ ಮನದಿರ ಯಾರು ಸ್ವಲ್ಪ ತಾಳೆ ಸಹಸ್ರಕೋಶ ರಾಕ್ಷಸರ್ಮ ಹೊಳೆದಿಯಲೇ ನಾರಾಯಣ ನಾರಿಯೊಳ ಜಾಣ ಎಲೈ ಶಾಸ್ತ್ರಕೋಶ ನಂಬರ್ ರಕ್ಕಸ ನಿನಗೆ ಯಾತಕ್ಕೆ ಒದ್ದದ ತಾಣ ನಿನಗೆ ಅದಕ್ಕೆ ಬೇಕರೆ ಯುದ್ಧ ತಾಣ ಬಂಡ. ನೀನಾವ ಮಹಾಪ್ರವೀಣ ನೀನಾವ ಮಹಾಪ್ರವೀಣ. ಊಡಿ ಹೊಡೆಯುವ ಬ್ರಹ್ಮಾಸ್ತ್ರ ಬಾಣ ಉಳಿಸಿಕೋ ನಿನ್ನಯ ಪ್ರಾಣ. ಯಾರು ಉಳಿಸಿಕೊರು ಸ್ವಲ್ಪ ತಾಳೆ ರಕ್ಕಸ. ಅಲೇ ಕೋಣ ಅರೆ ಯದಮ. ನಿನ್ನ ಗೋಣ ಮುರಿದ ಗಗನ ಕಾರಿಸಿ ನಿನ್ನ ಡಿಂಬಂ ಕಡಿದ ಈ ಕುಂಭ ಯಾರು ಉಳಿಸೋರು ಸ್ವಲ್ಪ ತಾಳೆ ಶಾಸ್ತ್ರಕೋಶ ನಂಬರ್ ರಕ್ಕಸ. ನಾರಾಯಣ ನಮ್ಮ ಶಂಡ ಎಲೈ ಶಾಸ್ತ್ರಕೋಶ ನಂಬರ್ ರಕ್ಕಸ. ದೇವತೆಗಳ ನಾಣ್ಯ ಗಂಡನೆಂದು ಈ ಭೂಮಂಡದ ವಿಜಯ ಡೊಂಗೂರು ಮಡಿಸ ಖಂಡ್ಯ ಚಂಡಾಲಿನ ಬಳಿರ್ಯ ಎಲೈ ಬಂಡಸಿ ಕಂಡಿಯ ಭ್ರಷ್ಟ ನಿನ್ನ ಮಂಡಯಂ ಕಡದ ದಂಡಧರಿಸಿ ಗುಂಬಿನಿಯಾಲ ಖಂಡಿತವಾಗಿ ಸರ್ವ ಮರಗಿಡುವ ಸ್ವಲ್ಪ ತಡ ಭ್ರಷ್ಟ ಬಳಿರ್ಯ ನಿನ್ನ ಬಂಧು ಬಂಧೋರಂ ಚೆನ್ನಾಗಿ ನಿಲ್ಲಿಸಿಕೋ. ಇಲ್ಲವಾಯ್ತಂದ್ರೆ ನಿನ್ನ ಬೆಂಬಲವಾದ ಬರಗಳು ಈಗಲೇ ಬರಗಳ ಗನಗಾತಕ ಬಲರಿಯಲೇ ಭಂಡ ಅದಮ್ಮ ಬಂದು ಒದಿಗಿತು ನೋಡು ನನ್ನ ಕಂಠಕ್ಕೆ ನನ್ನ ಕಂಠ ಸನ್ನೆ ಕೋದಂಡ ಯಾರ್ದು ಬರು ಸ್ವಲ್ಪ ತಾಳೆ ಈ ಶಾಸ್ತ್ರಕೋಶ ನಂಬರ್ ರಕ್ಕಸ. ನಾರಾಯಣ ಎಂಬ ಶಂಡ ಈ ಶಾಸ್ತ್ರಕೋಶ ನಂಬದಮ್ಮ ನಿನ್ನ ಶರೀರ ಮಾಡುವ ತುಂಡು ತುಂಡು ಪುಂಡ ಬಂಡ ನಾರಾಯಣ ಎಂಬ ಶಂಡ ಈ ಶಾಸ್ತ್ರಕೋಶ ನಂಬರ್ ರಕ್ಕಸ. ಗಂಡ ದೀವು ಮಂಡದ ಬಂಡ ನುಡಿಯ ಸಹಜವಾಗಿ ನುಡಿಯನ್ನು ಮಾಡುವುದೇ ಅದು ಖಂಡಿತವಾಗಿ ನಿನ್ನ ಮಂಡ ಕಡಿಯ ಗಂಡ್ಯ ಬಾಜಾಡಿಯ ಎಲೈ ರಂಡ್ಯ ಬಲ ಇದನಾದ ಪುಂಡ ದೈತನೆ ಅಲೇ ಭ್ರಷ್ಟ ಬುಳಿರ್ಯ ಅಧಮರಾದ ಜಾಲಂಗ ಪ್ರಿಯರನ್ನು ಸನ್ಮಾನಿಸಿ ಬೀಳ್ಸಡಿದೆ. ಎಲಬುಳು ಬೆಟ್ಟದಂತೆ ಬಿತ್ತುದ್ರು ನೋಡು, ಎಲಬುಳು ಬೆಟ್ಟದಂತೆ ಬಿತ್ತುವುದು ನೋಡು ಮೂರ್ಖ. ಶಿವರ ನೇತ್ರದಿಂದ ಉರಿಯುವ ಜಾಲೆ ಹೊರಸೂಸುತ್ತಾ ಎನ್ನ ಕರದಲ್ಲಿರುವ ಅಗ್ನಾಸ್ತ್ರ ಗೋರ್ಗತ್ಯ ಪಾಮರ ನೀನು ಸೂರನಾದ್ರೆ ನಿನ್ನ ಪಾರು ಮಾಡಿಕೆ ಪಾಮರ ಸೇರ್ಸೋಣ ನಿನ್ನ ಯಮಪ್ಪ. ಎಲೇ ದೇವತೆಗಳಮ್ಮ ನರ ಕೂರಿಗಳೇ ಶಾಸ್ತ್ರಕೋಶ ನಂಬರ್ ರಕ್ಕಸ. ಈ ಸಿಂಹದ ಮುಂದೆ ನಿಮ್ಮ ಹೊಳಗರ್ಚಂ ಗರ್ಜಿಸಿರ ಎನ್ನ ಸೌರ್ಯಕ್ಕೆ ಕುಂದು ಬರುವುದು ಯಾರ್ದು ನಡೆಯುವುದಿಲ್ಲ ಕೂಡ. ಹೆಸರ ಬಾಮರ ಮೋಸದಿಂದ ಅವರನ್ನು ಕೊಂದ ಮಾತ್ರಕ್ಕೆ ನಾನು ಸಾಯ್ತ ಅಂದ ನಿಮ್ಮ ಮನದಲ್ಲಿ ಮನಸ್ಸು ಮಾಡಿಕೊಂಡಿರ ಸಹಜವಾಗಿ ಮಾಡಿಕೊಂಡು ಮಾಡುವುದೇ ಅದು ಇದು ಎಂದಿಗೂ ಸಾಧ್ಯವಲ್ಲಿಂದ ಕೋಡವ್ರ ಪಾಮರ ಪರಮ ಚಂಡಾಲಿದ ಬಳಿರ್ಯ ಎಲ ಈ ರಕ್ಕಸ. ಬಡ ಮಾತಿನಿಂದ ಪ್ರಯೋಜನವಿಲ್ಲ. ಯುದ್ಧಕ್ಕೆ ನಿಲೆ ಬಂಡ. ಅತಿ ಜಾಗೃತಿಯಿಂದ ನಿಲ್ಲ ಪಾಮರರ ಪರಮ ಚಂಡಾಲರ ಪ್ರಕಾರ ಯುದ್ಧಕ್ಕೆ ನಿಲೆ ಬಂಡ. ಅದೇ ಪ್ರಕಾರ ಯುದ್ಧಕ್ಕೆ ನಿಲ್ಲಿಲ್ಲ ಮೂಡ ಸೇರ್ಸೋಣ ನಿನ್ನ ಯಮಪ್ಪ. ತಮ್ಮನಾದ ನಾರಾಯಣ ಅಣ್ಣನಾದ ನರಾರ್ಯ ನಿನ್ನ ಅಧಮನಾದ ಸಹಸ್ರ ಕವಚ
ಅರ್ಜುನ ಪ್ರಾಣ ದೀಪ ಗಗನ ಕ್ಯಾರಿತು ಸುರರ ಭಯವು ಪರಿಹಾರ ಆಯ್ತು. ಹೌದಾ ಕೃಷ್ಣ? ಇನ್ನು ನಮ್ಮ ಕಾರ್ಯ ನೆರವೇರಿತ. ನಾವು ತಪವನ್ನು ಕೈಯಲ್ಲ ಭದ್ರತಾಶ್ರಮಕ್ಕೆ ಸೂಟಿನ ರಥವನ್ನು ಬಿಡುವಂತನಾಗ ತಮ್ಮ. ಆಹೋ ಅಣ್ಣಯ್ಯ ನಿನ್ನ ಇಷ್ಟದಂತಾಗಲಿ. ಬಳಿ ಬಳಿ ರಾಯರಾಗಿ ಸಾರಥ ನಮ್ಮ ಅಣ್ಣನ ಆಜ್ಞೆ ಆಗಿರೋ ಸೂಟಿಯಿಂದ ರಥವನ್ನು ಬಿಡುವಂತನಾಗ ಸಾರಥ. ಹೋಗಿ